ನಮಸ್ತೆ. ಷಷ್ಠಿ ವ್ರತ ಅಂದ ತಕ್ಷಣ ನೆನಪಿಗೆ ಬರೋದು ಮೊದಲು ಸುಬ್ರಹ್ಮಣ್ಯಸ್ವಾಮಿ. ಸುಬ್ರಹ್ಮಣ್ಯಸ್ವಾಮಿಯನ್ನು ಕಂದ, ಷಣ್ಮುಗ, ಕಾರ್ತಿಕೇಯ ಅಂತ ಇನ್ನೂ ಹಲವು ಹೆಸರುಗಳಿಂದ ಕರೀತಾರೆ. ಷಣ್ಮುಗನಿಗೆ ಷಷ್ಠಿ ತಿಥಿ ದಿನ ಹೆಸರಿಗೆ ತಕ್ಕಂತೆ ಆರು ಮಣ್ಣಿನ ದೀಪಗಳನ್ನು ಈ ರೀತಿ ಹಚ್ಚಿದ್ರೆ ತುಂಬ ವಿಶೇಷ. ಷಷ್ಠಿ ವ್ರತದಿಂದಾಗಿ ತುಂಬ ಜನರಿಗೆ ಜೀವನದಲ್ಲಿ ಒಳ್ಳೆಯ ಬದಲಾವಣೆಯಾಗಿದೆ. ಅತಿ ಮುಖ್ಯವಾಗಿ ಕಂಕಣ ಭಾಗ್ಯ ಮತ್ತು ಸಂತಾನ ಭಾಗ್ಯಕ್ಕೆ ಈ ಷಷ್ಠಿ ವ್ರತ ತುಂಬ ವಿಶೇಷ. ಸಾಮಾನ್ಯವಾಗಿ ಷಷ್ಠಿ ದಿನ ಉಪವಾಸವಿದ್ದು ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಉಪವಾಸ ಇರೋದಕ್ಕೆ ಆಗಲ್ಲ ಅನ್ನೋರು ಸರಳವಾಗಿ ಮನೆಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆ ಮಾಡಿ ಆ ದಿನ ಸಂಜೆ ಹತ್ತಿರದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದ್ದರೆ ಹೋಗಿ ಬನ್ನಿ. ಪೂಜೆಗೆ ಈ ರೀತಿ ಒಂದು ತಟ್ಟೆಯಲ್ಲಿ ಆರು ಮಣ್ಣಿನ ದೀಪಗಳನ್ನು ಇಟ್ಟು ದೀಪಗಳಿಗೆ ಅರಿಶಿನ ಕುಂಕುಮ ಹಚ್ಚಿ ಹೂಗಳಿಂದ ಅಲಂಕಾರ ಮಾಡಿ. ಎಲ್ಲ ಮಣ್ಣಿನ ದೀಪಗಳಿಗೂ ತುಪ್ಪ ಹಾಕಿದರೆ ತುಂಬ ವಿಶೇಷ. ಅಥವಾ ಎರಡನೇ ಆಯ್ಕೆಯಾಗಿ ಎಳ್ಳೆಣ್ಣೆಯನ್ನು ಹಾಕಿ ಹತ್ತಿಯ ಬಿಳಿ ಬತ್ತಿ ಎರಡು ಬತ್ತಿಗಳನ್ನು ತಿರುವಿ ಹಾಕಿ ದೀಪ ಹಚ್ಚಿ ಕಡ್ಡಾಯವಾಗಿ ಈ ದಿನ ಕಂದ ಷಷ್ಠಿ ಕವಚವನ್ನು ಓದುವುದು ಅಥವಾ ಕೇಳೋದು ತುಂಬ ಒಳ್ಳೆಯದು. ಹಾಗೆ ಮನೆಯಲ್ಲಿ ವೇಲಾಯುಧ ಇದ್ದರೆ ಖಂಡಿತ ಅಭಿಷೇಕ ಅರ್ಚನೆ ಮಾಡಿ ದೀಪ ಧೂಪ ನೈವೇದ್ಯವನ್ನು ತೋರಿಸಿ. ವೇಲಾಯುಧ ಪೂಜೆ ತುಂಬ ವಿಶೇಷವಾದ ಫಲವನ್ನು ಕೊಡುತ್ತೆ. ಈ ಮಾಹಿತಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಬೇರೆಯವರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಒಳ್ಳೆಯ ಮಾಹಿತಿಯನ್ನು ನೋಡೋಣ. ಧನ್ಯವಾದ.